ನಮಸ್ತೆ, ನಾನು ಡಾಕ್ಟರ್ ದೀಪಾ. ಇವತ್ತಿನ ನಮ್ಮ ಟಾಪಿಕ್ ಅಂದರೆ ಒಂದು ಆಯುರ್ವೇದಿಕ್ ಮೆಡಿಸಿನ್ ಬಗ್ಗೆ ಹೇಳ್ತಾ ಇದ್ದೀನಿ. ಅಣುತೈಲಂ. ನೋಡಿ, ಅಣುತೈಲಂ ಅಂದರೆ ಇದು ಇಷ್ಟು ಸ್ಮಾಲ್ ಬಾಟ್ಲಲ್ಲಿ ಅಣುತೈಲಂ ಸಿಗ್ತದೆ. ಇದರದ್ದು ಬೆನಿಫಿಟ್ಸ್ ಏನೇನು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಮೇಯ್ನ್ ಆಗಿ ನಮ್ಮ ಆಯುರ್ವೇದದಲ್ಲಿ ದಿನಚರ್ಯ ಅಂತ ಹೇಳಿದ್ದಾರೆ. ದಿನಚರ್ಯ ಅಂದರೆ ಡೈಲಿ ರೂಟೀನ್, ನಾವು ಎದ್ದ ಮೇಲೆ ಮಲ್ಕೊಳ್ಳೋ ತನಕನೂ ಏನೇನು ಮಾಡಬೇಕು ಅಂತ ಪ್ರಾಪರ್ ಆಗಿ ಕೊಟ್ಟಿದ್ದಾರೆ. ಅದರಲ್ಲಿ ಹೇಳೋ ಒಂದು ಪ್ರೊಸೀಜರ್ ನಸ್ಸಿಮ್ ಬಗ್ಗೆ ಆಲ್ರೆಡಿ ನಾನು ಒಂದು ವಿಡಿಯೋ ಹಾಕಿದ್ದೀನಿ. ಅದು ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ. ಅದಕ್ಕೆ ಯೂಸ್ ಮಾಡೋ ಮೆಡಿಸಿನ್ ಅಣುತೈಲಂ. ಅಂದರೆ ಅಣುತೈಲಂ ಜೊತೆಗೆ ನಮಗೆ ಇಲ್ಲ ಅಂದರೆ ಬೇರೆ ಷಡ್ಬಿಂದು ತೈಲಂ, ಇಲ್ಲಾಂದರೆ ನಾರ್ಮಲ್ ಗೀ, ಇಲ್ಲಾಂದರೆ ಆಲ್ಮಂಡ್ ಆಯಿಲ್ ತುಂಬ ನಮಗೆ ಯೂಸ್ ಮಾಡ್ಬೋದು. ಇವತ್ತು ನಾನು ನಿಮಗೆ ಅಣುತೈಲಂ ಬಗ್ಗೆ ಹೇಳ್ತಾ ಇದ್ದೀನಿ. ನೋಡಿ, ಇದು ತ್ರಿದೋಷಸ್ ನಮಗೆ ಕಂಟ್ರೋಲ್ ಮಾಡೋಕ್ಕೆ ತುಂಬ ಒಳ್ಳೆಯದು. ಮತ್ತು ಎಲ್ಲ ನಮ್ಮ ಸೆನ್ಸ್ ಆರ್ಗನ್ಸ್ಗೂ ಇದು ತುಂಬಾ ಹೆಲ್ಪ್ಫುಲ್. ಅದ್ರದ್ದು ಚೆನ್ನಾಗಿ ಕ್ಲಾರಿಟಿಯಾಗಿ ಅದರದ್ದು ಫಂಕ್ಷನ್ ಮಾಡಬೇಕಂದ್ರೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಇನ್ನು ನಮಗೆ ಊರ್ಧ್ವ ಜತೃಗದ ವಿಕಾರಸ್ ಅಂತ ಹೇಳಿದ್ದಾರೆ. ಊರ್ಧ್ವ ಜತೃಗದ ವಿಕಾರಸ್ ಅಂದರೆ ನಮ್ಮ ಕತ್ತಿನ ಮೇಲಕ್ಕೆ, ಶೋಲ್ಡ್ರ್ ಮೇಲಕ್ಕಿರೋ ಎಲ್ಲ ಪೋರ್ಷನ್ಸ್ಗೂ ತುಂಬ ಒಳ್ಳೆಯದು. ಶೋಲ್ಡ್ರ್ ಮೇಲಕ್ಕಿರೋ ತುಂಬ ಪೋರ್ಷನ್ಸ್ ಅಂದರೆ ನೋಡಿ, ಈಗ ಅದು ನಿಮಗೆ ಕುತ್ತಿಗೆ ನೋವು ಇರ್ಬೋದು, ಇಲ್ಲಾಂದರೆ ತುಂಬ ಕೂದಲು ಉದುರ್ತಾ ಇದೆ, ಬೇಗ ಬೆಳ್ಳಗಾಗ್ತಾ ಇದೆ ಕೂದಲು, ಇಲ್ಲಾಂದರೆ ಕಣ್ಣಿನ ಏನಾದರೂ ತೊಂದರೆ ಇರ್ಬೋದು, ಮೂಗಿನ ಏನಾದರೂ ತೊಂದರೆ ಇರ್ಬೋದು, ಟಂಗಿನ ನಮಗೆ ಟೇಸ್ಟ್ ಗೊತ್ತಾಗ್ತಿಲ್ಲ ಹಂಗೇನಾದರೂ ಇರ್ಬೋದು, ಇಲ್ಲ ಕಿವಿ ಏನಾದರೂ ತೊಂದರೆ ಇರ್ಬೋದು. ಎಲ್ಲದಕ್ಕೂ ತುಂಬ ಒಳ್ಳೆಯದು. ಇನ್ನು ನಮಗೆ ಹೇರ್ ಬಗ್ಗೆ ಅಂದರೆ ನೋಡಿ, ಹೇರ್ಗೆ ನಮಗೆ ತುಂಬ ಬೇಗ ವೈಟ್ ಆಗೋದು, ಇಲ್ಲಾಂದರೆ ತುಂಬಾ ಉದುರೋಗ್ತಿದೆ ಅಂತ ಹೇಳ್ತಾರೆ ಕೆಲವರು. ತುಂಬ ಡಿಸ್ಟರ್ಬ್ಡ್ ಆಗಿರ್ತಾರೆ ಅದರಿಂದ. ಲೇಡೀಸ್ ಎಸ್ಪೆಷಲಿ ತುಂಬಾ, ಈಗ ಜೆಂಟ್ಸ್ಗೂ ತುಂಬಾ ಅದು ತೊಂದರೆ ಕೊಡ್ತಾ ಇದೆ. ಮತ್ತು ಬೇಗ ಬೆಳ್ಳಗಾಗೋದು ಇದು ಒಂದು ತೊಂದರೆ. ಅದೇ ಥರ ಕೆಲವರು ಪೇಷಂಟ್ ಬಂದು ಹೇಳ್ತಾರೆ ನಮಗೆ, ಅದು ಕೂದಲಿಗೆ ರೂಟ್ ತುಂಬ ವೀಕ್ ಆಗಿದೆ, ಅದು ಪ್ರಾಪರ್ ಆಗಿ ಅದು ತುಂಬ ಇದಾಗಿ ಇಲ್ಲ ಅಂತ ಹೇಳ್ತಾರೆ, ಸ್ಟ್ರಾಂಗ್ ಆಗಿಲ್ಲ ಅಂತ ಹೇಳ್ತಾರೆ. ಅದಕ್ಕೂ ತುಂಬ ಒಳ್ಳೆಯದು. ಅದೇ ಥರನೇ ನಮಗೆ ಕಣ್ಣಿಗೆ ನೋಡಿ, ಈಗ ತಲೆನೋವು, ತುಂಬ ಜಾಸ್ತಿ ತಲೆನೋವು, ಇಲ್ಲಾಂದರೆ ಕಣ್ಣು ಆನ್ಲೈನ್ ಕ್ಲಾಸಸ್, ಇಲ್ಲಾಂದರೆ IT ಸೆಕ್ಷನ್ ಅವರು, ಇಲ್ಲಾಂದರೆ ತುಂಬ ಮೊಬೈಲ್ ಕಂಪ್ಯೂಟರ್ ಯೂಸ್ ಮಾಡೋವ್ರಿಗೂ ಎಲ್ಲ ತುಂಬ ಹೆಲ್ಪ್ಫುಲ್. ಅದೇ ಥರನೇ ಒಬ್ಬೊಬ್ಬರಿಗೆ ಕಣ್ಣು ಹಿಂಗೆ ಮಿಡ್ತ ಅವಾಗವಾಗ ಆಗ್ತಾ ಇರುತ್ತೆ, ಅವಾಗ ಟಕ್ ಟಪ್ ಅಂತ ಹೇಳ್ತಾ ಇರುತ್ತೆ, ಅದಕ್ಕೂ ತುಂಬ ಒಳ್ಳೆಯದು. ಇನ್ನು ಅದೇ ಥರನೇ ನಿಮಗೆ ಮೂಗಲ್ಲಿ ನೋಡಿ, ಅಲರ್ಜಿಕ್ ರೈನೈಟಿಸ್ ಅಂದರೆ ಬೆಳಗ್ಗೆ ಏಳೋಷ್ಟೊತ್ತಿಗೆ ತುಂಬ ಚೀಕ್ ಬರುತ್ತೆ ನಿಮಗೆ, ಕಂಟಿನ್ಯೂಸ್ ಆಗಿ 25-30 ಚಿಂಕ್ ಬರ್ತಾ ಇರುತ್ತೆ. ಅದ್ರ ಜೊತೆಗೆ ಮೂಗಿಂದ ನೀರು ಸುರಿತಾ ಇರುತ್ತೆ, ಇಲ್ಲಾಂದರೆ ಕಣ್ಣಲ್ಲೆಲ್ಲ ಇಲ್ಲೆಲ್ಲ ಒಂಥರ ಇಚ್ಚಿಂಗ್ ಆಗೋದು ಅದೆಲ್ಲ ಇರ್ತದೆ. ಮತ್ತು ಅದೇ ಥರನೇ ಮೂಗಲ್ಲಿ ಡ್ರೈನೆಸ್ಸು, ತುಂಬ ಜನಕ್ಕೆ ತೊಂದರೆ ಇದೆ. ಮೂಗಲ್ಲಿ ರಾತ್ರಿ ಡ್ರೈನೆಸ್ ಆಗಿ ಹಿಂಗೆ ಒಂಥರ ಇದು ಮಾಡಿ ಹೇಳ್ಬೇಕಾಗಿರುತ್ತೆ, ಹಂಗೊಂದು ಸಿಚುವೇಶನ್. ಇಲ್ಲಾಂದರೆ ನಿಮಗೆ ಪೋಳಿಪ್ ಇರ್ಬೋದು, ನೇಸಲ್ ಪೋಳಿಪ್ ಅಂತ ಡಾಕ್ಟರ್ಸ್ ಹೇಳಿರ್ತಾರೆ. ಉಸಿರಾಡಕ್ಕೆ ಕಷ್ಟ ಅಂತ ಹೇಳುವಾಗ ನೇಸಲ್ ಪೋಳಿಪ್ ಇದೆ, ಹಂಗಾಗಿ ನಿಮಗೆ ಸರ್ಜರಿ ಮಾಡಬೇಕು ಅಂತ ಹೇಳಿರ್ತಾರೆ, ಅದೊಂದು ಕಷ್ಟ. ಇಲ್ಲ ಅಂದರೆ ನಿಮಗೆ ಒಂಥರ ಉಸಿರಾಡೋಕ್ಕೆ ತುಂಬ ಕಷ್ಟ ಆಗೋದು. ಇದಕ್ಕೆಲ್ಲ ತುಂಬಾ ಹೆಲ್ಪ್ಫುಲ್ ಆಗಿರೋ ಮೆಡಿಸಿನ್. ಮತ್ತು ಕಿವಿದು ನೋಡಿ, ಟಿನಿಟಸ್ ಅಂತ ಹೇಳ್ತಾರೆ. ತುಂಬ ವಾಯ್ಸು ನಿಮಗೆ ಆವಾಗವಾಗ ಗಂಟೆ ಥರ ಒಂಥರ ಸೌಂಡ್ ಕೇಳ್ತಾ ಇರುತ್ತೆ, ಬೆಲ್ ರಿಂಗಿಂಗ್ ಥರ, ಇಲ್ಲಾಂದರೆ ಒಂಥರ ಥ್ರೋಟ್ ಇನ್ಫೆಕ್ಷನ್ ಆಗಿರ್ಬೋದು. ಇದಕ್ಕೆಲ್ಲ ತುಂಬಾ ಹೆಲ್ಪ್ಫುಲ್. ಇನ್ನು ನರ ಸಂಬಂಧವಾಗಿರೋದು ಅಂದರೆ, ಈಗ ನೋಡಿ ನಿಮಗೆ ಸ್ಟ್ರೆಸ್ ಇರ್ಬೋದು, ಮಲ್ಕೊಳ್ಳೋಕ್ಕಾಗ್ತಾ ಇಲ್ಲ ಪ್ರಾಪರಾಗಿ, ಇಲ್ಲಾಂದರೆ ಯಾವಾಗಲೂ ಒಂಥರ ಒಳಗಡೆ ಒಂಥರ ಕಷ್ಟ ಆಗ್ತಿದೆ, ತಲೆ ತುಂಬ ಭಾರ ಆಗ್ತಿದೆ, ಯಾವಾಗಲೂ ತಲೆ ಭಾರ, ಇಲ್ಲಾಂದರೆ ಸೈನಸ್ದು ತೊಂದರೆ ಇರ್ಬೋದು. ಸೈನಸ್ ಅಂದರೆ ಆಲ್ರೆಡಿ ಅದಕ್ಕೂ ವಿಡಿಯೋ ಹಾಕಿದ್ದೀನಿ ನಾನು, ನೋಡ್ಕೊಳ್ಳಿ. ಇಲ್ಲೆಲ್ಲ ನೋವು ಬರ್ತದೆ, ತುಂಬಾ ಮೂಗೊಳಗಡೆ ಎಲ್ಲ ಕಟ್ಕೊಂಡು ಇದ್ದಂಗಿದೆ ಒಳಗಡೆ, ಹಂಗೆಲ್ಲ ಕಷ್ಟ ಬರೋದು. ಇಲ್ಲ ಅಂದರೆ ನಿಮ್ಗೆ ಯಾವಾಗಲೂ ಮೆಮೊರಿ ಕಾನ್ಸಂಟ್ರೇಷನ್ ಕಮ್ಮಿ ಆಗ್ತಾ ಹೋಗ್ತಾ ಇದೆ ಅಂತ ನಿಮಗೆ ಒಂಥರ ಡೌಟ್ ಬರೋದು. ಇಲ್ಲಾಂದರೆ ನೋಡಿ, ನಿಮಗೆ ಸ್ಪಾಂಡ್ಲೈಟಿಸ್ ಇರ್ಬೋದು. ಸ್ಪಾಂಡ್ಲೈಟಿಸ್ ಅಂದರೆ ನಿಮಗೆ ಇಲ್ಲಿದು ನರಗಳು, ಇಲ್ಲಾಂದರೆ ಅಲ್ಲಿ ಬರೋ ಏನಾದರೂ ಪೇಯ್ನ್ ಇರ್ಬೋದು. ಫ್ರೋಸನ್ ಶೋಲ್ಡರ್ ಅಂತಾರೆ. ಫ್ರೋಸನ್ ಶೋಲ್ಡರ್ ಅಂದರೆ ಈ ಕೈ ಒಂಥರ ಸ್ಟಿಫ್ನೆಸ್ ತುಂಬ ಜಾಸ್ತಿಯಾಗಿ ನಿಮಗೆ ಮೂಮೆಂಟ್ ಮಾಡೋಕ್ಕೆ, ಎಲ್ಲ ಸೈಡ್ಗೂ ಮೂಮೆಂಟ್ಸ್ ಮಾಡೋಕ್ಕಾಗಲ್ಲ, ನೋವು ಬರುತ್ತೆ, ಇಲ್ಲಾಂದರೆ ಸ್ಟಿಫ್ ಆಗಿರುತ್ತೆ. ಇಲ್ಲಾಂದರೆ ಸ್ಪಾಂಡ್ಲೈಟಿಸ್ ಥರ ಇರೋ ತೊಂದರೆಗೂ ಎಲ್ಲ ತುಂಬ ಒಳ್ಳೆಯದು. ಮತ್ತು ಅಲ್ಶಿಮರ್ಸ್ ಆಗಿರಲಿ, ಎಲ್ಲ ಅಂದರೆ ಫೇಶಿಯಲ್ ಪ್ಯಾರಾಲಿಸಿಸ್ ಬಂದಿರುತ್ತೆ ಒಬ್ಬೊಬ್ಬರಿಗೆ, ಅದಕ್ಕೂ ಎಲ್ಲ ತುಂಬಾ ಒಳ್ಳೆಯದು. ಇನ್ನು ಇದು ಇನ್ನೊಂದು ಅಂದರೆ ಕರಾಟೆ, ಇದು ಗುರ್ಕೆ ಹೊಡಿತಾರಲ್ಲ ರಾತ್ರಿ, ಪಾಪ ಅವ್ರಿಗೂ ಕಷ್ಟ, ಅಲ್ಲಿ ಮನೇಲಿರೋರಿಗೂ ಎಲ್ಲ ತುಂಬ ಕಷ್ಟ. ರಾತ್ರಿ ಚೆನ್ನಾಗಿ ಪ್ರಾಪರ್ ನೀಂದು ಆಗಲ್ಲ, ಹಂಗಾಗಿ ಗೊರಕೆ ಹೊಡಿಯೋರ್ಗೂ ಎಲ್ಲ ಇದು ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಇನ್ನು ಇದು ಏನು ಮಾಡುತ್ತೆ ಈ ಪ್ರೊಸೀಜರ್ ಮಾಡುವಾಗ ಅಂತ ಅಂದರೆ, ನಮಗೆ ಅದು ಬೆಳಗ್ಗೆ ಎದ್ದು
ಬರೀ ಹೊಟ್ಟೆಯಲ್ಲಿ ನಾವು ಮಾಡಬೇಕು. ಅದು ದಿನಚರ್ಯದಲ್ಲಿ ಆಲ್ರೆಡಿ ಹೇಳಿದ್ದಾರೆ ಆಯುರ್ವೇದ ಬುಕ್ಸಲ್ಲಿ. ಬೆಳಗ್ಗೆ ಎದ್ದು ಚೆನ್ನಾಗಿ ಸ್ಟೀಮ್ ತೊಗೊಂಡ ಮೇಲೆ ನಮಗೆ ನಾವು ಬೆಡ್ಡಲ್ಲಿ ಮಲ್ಕೊಂಡು 2 ಡ್ರಾಪ್ಸ್ ಹಾಕಬೇಕು ನಿಮಗೆ ಈ ಅಣುತೈಲಮ್ ಮೆಡಿಸಿನ್. ಅದು ಹಾಕಿದ ಮೇಲೆ 5 ಮಿನಿಟ್ಸ್ ಒಳಗಡೆ ನಿಮಗೆ ಅಲ್ಲಿರೋ ಕಫ ಎಲ್ಲ ಪೂರ ನಿಮಗೆ ಬಾಯಿಂದ ಥ್ರೋಟಲ್ಲಿ ಬರ್ತದೆ. ಅದು ನೀವು ಉಗಿಬೇಕು. ಉಗ್ದ ಮೇಲೆ ನಿಮಗೆ ಸ್ವಲ್ಪ ಬಾಯಿ ಬಿಸಿ ನೀರಲ್ಲಿ ಮುಕ್ಕಳಿಸಿದ್ರೆ ತುಂಬ ಒಳ್ಳೆಯದು. ಹಿಂಗೆ ಮಾಡೋದ್ರಿಂದ ಸೈನಸ್ ಆಗಿರ್ಬೋದು, ಅಲರ್ಜಿಕ್ ರೈನೈಟಿಸ್ ಇರ್ಬೋದು, ಮೈಗ್ರೇನಲ್ಲಿ ತುಂಬಾ ಎಫೆಕ್ಟಿವ್ ಆಗಿರೋ ಒಂದು ಪ್ರೊಸೀಜರ್ ಇದು. ಅಣುತೈಲಮಲ್ಲಿ ನರ್ಸಿಂಗ್ ಮಾಡಿದ್ರೆ ತುಂಬ ಒಳ್ಳೆಯದು. ಮತ್ತು ನೀವು ಬೇಕಂದರೆ ಹತ್ರ ಇರೋ ಆಯುರ್ವೇದಿಕ್ ಡಾಕ್ಟರ್ ಹತ್ರ ಹೋಗಿ ಸಲಹೆ ತೊಗೋಬೋದು. ಇನ್ನು ಇದು ಯಾರ್ಯಾರು ತೊಗೋಬಾರ್ದು ಅಂದರೆ ಪ್ರೆಗ್ನೆಂಟ್ ಆಗಿರೋ ಲೇಡೀಸ್ ಆಗಿರಲಿ, ತುಂಬ ಚಿಕ್ಕ ಮಕ್ಕಳು ಇದು ಉಪಯೋಗ ಮಾಡದೇ ಇದ್ದರೆ ತುಂಬ ಒಳ್ಳೆಯದು. ಅದೇ ಥರ ಫುಡ್ಡು ನಾವು ತೊಗೊಂಡ ತಕ್ಷಣ ಇದೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಅದಕ್ಕೆ ನಾನು ಫಸ್ಟೇ ಹೇಳಿದ್ದೀನಿ ನಿಮಗೆ, ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು. ತುಂಬ ಜಾಸ್ತಿ ತೊಂದರೆ ಇರೋರಿಗೆ ಡಾಕ್ಟರ್ಸ್ ಆವಾಗ ರಾತ್ರಿನೂ ಮಾಡೋಕ್ಕೆ ಹೇಳ್ತಾರೆ. ಸೊ ಇದು ಇವತ್ತಿನ ನಸ್ಸಿಮ್ ಪ್ರೊಸೀಜರ್ ಬಗ್ಗೆ ಹೇಳಿದ್ದೀನಿ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.